ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಮಹೇಂದ್ರ ಟ್ರಾಕ್ಟರ್ ವಿತ್ ಟ್ರೈಲರ್ ಮಾರಾಟಕ್ಕಿದೆ. ಈ ಟ್ರಾಕ್ಟರ್ ಫುಲ್ ಡೀಟೇಲ್ಸ್ ಕೂಡ ಮುಂಚೆ ಸಣ್ಣ ರಿಕ್ವೆಸ್ಟ್, ನಿಮ್ಮ ಹತ್ರ ನಿಮ್ಮ ಫ್ರೆಂಡ್ಸ್ ಹತ್ರ ಸೆಕೆಂಡ್ ವೆಹಿಕಲ್ಸ್ ಮಾರಾಟಕ್ಕಿದ್ರೆ ನನ್ನ ವಾಟ್ಸಪ್ ನಂಬರ್ ಕೆಲ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ವೆಹಿಕಲ್ ಡೀಟೇಲ್ಸ್ ಆ್ಯಂಡ್ ಫೋಟೋಸ್ ನನ್ನ ವಾಟ್ಸಪ್ಗೆ ಸೆಂಡ್ ಮಾಡಿದರೆ ಇದೇ ತರಹ ಯೂಟ್ಯೂಬ್ನಲ್ಲಿ ಮತ್ತು ಮೈ ಫೇಸ್ಬುಕ್ ಪೇಜಲ್ಲಿ ಅಪ್ಲೋಡ್ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ನಿಮ್ಮ ಮುಂದೆ ಮಹೇಂದ್ರ 475 ಸರ್ಪಂಚ್ ಟ್ರಾಕ್ಟರ್ ವಿತ್ ಟ್ರೈಲರ್ ಮಾರಾಟಕ್ಕಿದೆ. ನೀವು ವಿಡಿಯೋ ಲೈಕ್ ಮಾಡಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಗಾಡಿ ಮಾಡಲ್ 2011 ನಾರ್ಮಲ್ ಸ್ಟೀರಿಂಗ್ ವಿತ್ ಡ್ರೈ ಬ್ರೇಕ್ಸ್. ಈ ಗಾಡಿ ಹಾರ್ಸ್ ಪವರ್ 42 HP ಹಾರ್ಸ್ ಪವರ್ ಗಾಡಿ, 42 HP ಹಾರ್ಸ್ ಪವರ್ ಗಾಡಿ ಓನರ್ ಫಸ್ಟ್ ಪಾರ್ಟಿ, ತಗೋರೋರು ಮಾತ್ರ ಸೆಕೆಂಡ್ ಪಾರ್ಟಿ ಆಗ್ತಾರೆ. ಇಂಜನ್ ಟೈರ್ ಬಟನ್ಸ್ ಫ್ರಂಟ್ ಆ್ಯಂಡ್ ಬ್ಯಾಕ್ 20%ವರೆಗೂ ಬಟನ್ಸ್ ಆದರೆ ಇದ್ದಾವೆ. ಟ್ರಾಲಿ ಬುಕ್ ಇಲ್ಲ ಅಂತ ಹೇಳ್ತಾವ್ರು ಫ್ರೆಂಡ್ಸ್. ಟ್ರೈಲರ್ ಆದರೆ ಗುಡ್ ಕಂಡೀಷ್ನಾಗೆ ಇದೆ, ಟೈರ್ಸ್ ಕೂಡ ಕಂಡೀಷ್ನಾಗೆ ಇದ್ದಾವೆ. ಗಾಡಿ ಲೊಕೇಶನ್ ದಾವಣಗೆರೆ ಡಿಸ್ಟಿಕ್ ಗೋಪನಾಳ ಲೊಕೇಶನಲ್ಲಾದರೆ ಗಾಡಿ ಮಾರಾಟಕ್ಕಿದೆ. ಇನ್ಸೂರೆನ್ಸ್ ರನ್ನಿಂಗ್ ಐತೆ ಅಂತ ಹೇಳ್ತಾವ್ರು ಫ್ರೆಂಡ್ಸ್. ಈ ಗಾಡಿ ಪ್ರೈಸ್ 4,50,000 ಹೇಳ್ತಾರೆ. ನೀವು ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಮಾಡೋಕ್ಕೆ ಹೋಗಬೇಡಿ, ಡೈರೆಕ್ಟಾಗಿ ಗಾಡಿ ಹತ್ರ ಗಾಡಿ ಕಂಡೀಷನ್ ನೋಡ್ಕೊಂಡು ತೊಗೊಳ್ಳಿ. 4,50,000 ಹೇಳ್ತಾರೆ. ಇದು ಫಿಕ್ಸ್ಡ್ ಪ್ರೈಸ್ ಎಲ್ಲ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಅಂತ ಹೇಳ್ತವ್ರೆ. ಓನರ್ ನಂಬರ್ ಕೆಲ ಟೈಟಲ್ನಾಗ ಕೊಟ್ಟಿರ್ತೀನಿ, ನಿಮ್ಮ ಗಾಡಿ ಬೇಕಾದರೆ ಕಾಂಟ್ಯಾಕ್ಟ್ ಆಗಿ. ಟೈಮ್ ಪಾಸ್ ಕಾಲ್ಸ್ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಗಾಡಿ ಸೇಲ್ ಆಗೈತೆ ನಂಬರ್ ತೆಗೆದುಬಿಡ್ತು, ಆ ಗಾಡಿ ಸೇಲ್ ಅದನ್ನು ಲೆಕ್ಕ. ಹಾಗೆ ನೋಡಿದ್ರೆ ಫ್ರೆಂಡ್ಸ್, ಅವ್ರಿಗೆ ಇದೇ ವಿಡಿಯೋ ನೆಕ್ಸ್ಟ್ ಮತ್ತೆ ಮೀಟ್ ಆಗೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್.